ಈ ತಿಂಗಳು 27ನೇ ತಾರೀಕಿನಿಂದ ನಾವು ಪಾದಯಾತ್ರೆ ಪ್ರಾರಂಭ ಮಾಡಿದ್ದು 9ನೇ ತಾರೀಕಿನಿಂದ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಪಾದಯಾತ್ರೆ ಪ್ರಾರಂಭ ಮಾಡಿದ್ದು 9ನೇ ತಾರೀಕಿನಿಂದ ಮೇಕೆದಾಟು ಸಂಗಮ ಇದೆಯಲ್ಲ ಅರ್ಕಾವತಿ ಮತ್ತೆ ಕಾವೇರಿ ಅಲ್ಲಿಂದ ಪ್ರಾರಂಭ ಮಾಡಿದ್ದು ಅದು ಪ್ರಾರಂಭ ಮಾಡಿ ಕೊರೋನಾ ಗೈಡ್ ಲೈನ್ಸ್ ಇದ್ದದ್ರಿಂದ ನಾವು ನಿಲ್ಲಿಸ್ಬಿಟ್ಟೋ ರಾಮನಗರದವರೆಗೆ ಬಂದು ನಿಲ್ಲಿಸ್ಬಿಟ್ಟಿದ್ದು ಅವತ್ತು ನಿಲ್ಲಿಸಿ ಸರ್ಕಾರಕ್ಕೆ ಇದು ಮಾಡಬಾರ್ದು ಸರ್ಕಾರದ ಆದೇಶ ಪಾಲನೆ ಮಾಡಬೇಕು ಮತ್ತೆ ರೋಗ ಹೆಚ್ಚಾಗಬಾರ್ದು ಅಂತಕ್ಕಂಥದ್ದು ಕೂಡ ನಮ್ಮ ಕಳಕಳಿ ನಮ್ಮಿಂದ ರೋಗ ಹೆಚ್ಚಾಗಬಾರ್ದು ಅನ್ನೋ ಕಳಕಳಿಯಿಂದ COVID-19 ಗೈಡ್ ಲೈನ್ಸ್ನ ಫಾಲೋ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ನಾವು ರಾಮನಗರದಲ್ಲಿ ಒಂದು ತೀರ್ಮಾನ ಮಾಡಿದ್ರು ಏನು ತೀರ್ಮಾನ ಮಾಡಿದ್ರೆ ಇವತ್ತಿನಿಂದ ಪಾದಯಾತ್ರೆ ನಿಲ್ಲಿಸ್ತೀವಿ ಇದು ತಾತ್ಕಾಲಿಕ ಸ್ಥಗಿತಗೊಳಿಸ್ತೀವಿ ಮುಂದೆ ಗೈಡ್ಲೈನ್ಸು ಸಡ್ಲ ಆದಮೇಲೆ ನಾವು ರಾಮನಗರದಿಂದಲೇ ಪಾದಯಾತ್ರೆ ಮೇಕೆದಾಟು ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದು ಈಗ ಗೈಡ್ಲೈನ್ಸ್ ಇಲ್ಲ ಅದು ನಮಗೆ ಅದೃಷ್ಟವಶಾತ್ ಇದನ್ನು ಕೂಡ ಕಡಿಮೆ ಆಗಿದೆ COVID-19 ಕೂಡ ರೋಗ ಕಡಿಮೆ ಆಗಿದೆ ಅದಕ್ಕೆ 27ನೇ ತಾರೀಕಿನಿಂದ ನಮ್ಮ ಹೋರಾಟ ಇದೆಯಲ್ಲ ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಇದೆಯಲ್ಲ ಮೇಕೆದಾಟು ಕೂಡಲೇ ಜಾರಿ ಆಗಬೇಕು ಅದನ್ನು ಪ್ರಾರಂಭ ಮಾಡಬೇಕು ಸರ್ಕಾರ ಅಂತಕ್ಕಂಥದ್ದು ಒತ್ತಾಯ ಇದೆಯಲ್ಲ ನಮ್ಮದು ಅದನ್ನು ಆ ಒತ್ತಾಯವನ್ನು ಇಟ್ಕೊಂಡು 27ನೇ ತಾರೀಕು 28ನೇ ತಾರೀಕು 1ನೇ ತಾರೀಕು 2ನೇ ತಾರೀಕು 3ನೇ ತಾರೀಕು 5 ದಿನಗಳು ರಾಮನಗರದಿಂದ ಬೆಂಗಳೂರು ನಗರದಲ್ಲಿ ಅದು ಕೊನೆ ಸಮಾಪ್ತಿ ಆಗ್ತದೆ ಇದರಲ್ಲಿ ಎಂಥದ್ದು ಎಂಥ ಕಾಲೇಜ್ ಅದು ನ್ಯಾಷನಲ್ ಹೈಸ್ಕೂಲ್ ಮೈದಾನದಲ್ಲಿ ಅಂತಿಮ ಆಗ್ತದೆ ಸೊ 5 ದಿನಗಳ ಕಾಲ ನಾವು ಅದನ್ನು ಪಾದಯಾತ್ರೆ ಮಾಡಿ ನಮ್ಮ ಆ ಹೋರಾಟದ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅದರಲ್ಲಿ ನಮಗೆ ಏನು 9ನೇ ತಾರೀಕಿನಿಂದ ಏನು ಎಲ್ಲ MLAಗಳು ಎಲ್ಲ ಜಿಲ್ಲಾ ಕಾರ್ಯಕರ್ತರುಗಳು ಲೀಡರ್ಗಳು ಎಕ್ಸ್ MLAಗಳು ಎಲ್ಲ ಬಂದಿದ್ದರು ಅದೇ ರೀತಿಯಲ್ಲಿ 27ನೇ ತಾರೀಕು ರಾಮನಗರದಲ್ಲಿ ಪ್ರಾರಂಭ ಮಾಡಿ ಅಲ್ಲಿಂದ ಹೊರಡ್ತೀವಿ ಕರ್ನಾಟಕದಲ್ಲಿ ಮಾದಾಯಿ ನೀರು ನಮಗೆ ಸಿಗಬೇಕಾದದ್ದು ಈಗ ಕೊಟ್ಟಿದ್ದಾರಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಕೊಟ್ಟಿದ್ದಾರಲ್ಲ ಅದು ನಮ್ಮ ಹಕ್ಕು ಬರ್ದಿದ್ದಾರ ಆಯ್ತು ಹಾ ಹೇಳಿ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ DK ಶಿವಕುಮಾರ್ ನಾನು ನಮ್ಮ ಎಲ್ಲ ಸೀನಿಯರ್ ಲೀಡರ್ಸ್ಗಳು ಎಲ್ಲ ಇರ್ತೀವಿ ಸಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಲೂ ಕೂಡ ಜಾಯಿಂಟ್ ರೆಸ್ಪಾನ್ಸಿಬಿಲಿಟಿ ಇರ್ತಕ್ಕಂಥದ್ದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇರ್ತಕ್ಕಂಥದ್ದು ಕಲೆಕ್ಟಿವ್ ಲೀಡರ್ಶಿಪ್ನಲ್ಲಿ ಮಾಡ್ತೀವಿ ಯಾವುದು ಇವತ್ತು ನಾಳೆ ಎಲ್ಲಿವರೆಗೆ ಅಸೆಂಬ್ಲಿ ನಡೀತದೆ ಅಲ್ಲಿವರೆಗೂ ಮಾಡ್ತೀವಿ ಆಮೇಲೆ ನೀವು ಎಲ್ಲ ನೋಡಿದ್ರಿ ಅನ್ನ ಕಾಣಿಸುತ್ತೆ ಡೆಕನಾರಾಯಣ್ನಲ್ಲಿ ಒಂದು ನ್ಯೂಸ್ ಬಂದಿದೆ ಈ ಅಲ್ಪಸಂಖ್ಯಾತರ ಇನ್ಸ್ಟಿಟ್ಯೂಷನ್ಗಳಲ್ಲಿ ಓದ್ತಕ್ಕಂಥ ಹೆಣ್ಣು ಮಕ್ಕಳ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ ಅಂತೇಳಿ ಒಂದು ಮಾಹಿತಿ ಬಂದಿದೆ ಐ ಡೋಂಟ್ ನೋ ಎಲ್ಲ ಜನ ಆತಂಕಕ್ಕೆ ಒಳಗಾಗ್ಬಿಟ್ಟಿದ್ದಾರೆ ಅದೆಲ್ಲ ಮಾಡಕ್ ಹೋಗ್ಬಾರದು ಯಾಕೆ ಮಾಡ್ತಾರೆ ಅದು ಬೇರೆ ವಿಚಾರ ಇದು ಇವ್ರ ವಿಚಾರ ಮಾಡ್ತಾ ಇದ್ದಾರೆ ಈಗಾಗಲೇ ದೇಶಾದ್ಯಂತ ಜನ ವಿರೋಧಿ ರೈತ ವಿರೋಧಿ ಮತ್ತೆ ವಿದ್ಯಾರ್ಥಿಗಳ ವಿರೋಧವನ್ನು ಕಟ್ಕೊಂಡು ದೇಶಾದ್ಯಂತ ಇವರು ಬೀದಿ ಪಾಲಾಗಿದ್ದಾರೆ ರಾಜ್ಯದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಆ ಗತಿ ಬರುತ್ತೆ ಅನ್ನುವಂತ ಒಂದು ಮಾತನಾಡಿದ್ರು ರೈತರು ಯಾರ ವಿರುದ್ಧ ಹೋರಾಟ ಮಾಡಿದ್ದು ಗೊತ್ತಿಲ್ಲ ಬೊಮ್ಮಾಯಿ ಗೊತ್ತಿದೆಯಾ ಅದು ಒಂದು ವರ್ಷ ಕಾಲ
ದೆಹಲಿಯ ಗಡಿ ಪ್ರದೇಶದಲ್ಲಿ ಹೋರಾಟ ಮಾಡಿದ್ರಲ್ಲ ಯಾರ ವಿರುದ್ಧ? ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ. ಸುಮಾರು 702 ಜನ ಸತ್ತೋದ್ರು, ಹುತಾತ್ಮರಾದ್ರು. ಯಾರಿಂದ? ಮಿಸ್ಟರ್ ನರೇಂದ್ರ ಮೋದಿಯಿಂದ, ಬಸವರಾಜ ಬೊಮ್ಮಾಯಿ ಅವರ ಪಕ್ಷದವರಿಂದ, ಅವರ ಸರ್ಕಾರದಿಂದ. ಮಿತ್ರ ಮಾಡಿದ್ರಲ್ಲ ಯಾಕೆ ಮಿತ್ರ ಮಾಡುವಾಗ ಏನಂತ ಹೇಳಿದ್ರು? ಏನಂತ ಹೇಳಿದ್ರು? ಮೂರು ಯಾಕೆ ವಿತ್ಡ್ರಾ ಮಾಡಿದ್ರು? ಹಾಗಾದ್ರೆ ತಪ್ಪು ಮಾಡಿದೀವಿ ಅಂತ ಅಲ್ವಾ? ಒಂದು ವರ್ಷದ ಮೇಲೆ ಅದರಿಂದ ಬಸವರಾಜ ಬೊಮ್ಮಾಯಿಗೆ ರೈತರು ಯಾರ ವಿರುದ್ಧ ಇದ್ದಾರೆ ಅನ್ನೋದು ಗೊತ್ತಿದೆಯೇನೋ ಗೊತ್ತಿಲ್ಲ ಪಾಪ. ಗೊತ್ತಿದ್ರು ಅವರ ತಪ್ಪನ್ನ ಮುಚ್ಕೊಳ್ಳಿಕ್ಕೆ ಹೋಗಿ ಈ ತರ ಹೇಳಿದ್ದಾರೆ ಅಷ್ಟೇ.